ಅಮ್ಮ ಬದುಕು ನೀಡಿದರೆ ಆ ಬದುಕಿಗೆ ಭರವಸೆ ತುಂಬುವವನೇ ಅಪ್ಪ. ಅಮ್ಮನ ಪ್ರೀತಿ ಆಕೆ ತೋರುವ ಮಮತೆಯಲ್ಲಿ ಕಾಣುತ್ತದೆ, ಆದರೆ ಅಪ್ಪ ಆಗಲ್ಲ. ತನ್ನ ಜವಾಬ್ದಾರಿಯನ್ನು ಅಚ್ಚುಕಟ್ಟಾಗಿ ನಿಭಾಯಿಸುವುದರಲ್ಲಿ ಪ್ರೀತಿ ತೋರಿಸಲು ಪ್ರಯತ್ನಿಸುತ್ತಾನೆ. ನೀವು ಕೇವಲ ತಂದೆ ಅಷ್ಟೇ ಅಲ್ಲ, ನನಗೆ ನನ್ನ ಉತ್ತಮ ಸ್ನೇಹಿತರು ಕೂಡ. ನನ್ನ ಹೃದಯದಲ್ಲಿ ನಿಮಗೊಂದು ವಿಶಿಷ್ಟ ಸ್ಥಾನವಿದೆ. ನನಗೆ ಜೀವ ಕೊಟ್ಟು ಜೀವನ ರೂಪಿಸಿದವರು ನೀವು. ನಿಜ ಹೇಳಬೇಕೆಂದರೆ ದಿನವೂ ನಿಮ್ಮ ದಿನವೇ. ತಂದೆ ನಿಜವಾದ ಸೂಪರ್ ಹೀರೋ ಅನ್ನೋದು ನಿಜವಾಗಿಯೂ ಸತ್ಯ. ಸದಾ ಹೃದಯವಂತಿಕೆ ಮತ್ತು ಸ್ಫೂರ್ತಿಯ ಚಿಲುಮೆಯಂತೆ ಇರುವ ಅಪ್ಪ, ನೀವು ನನಗೆ ದೊಡ್ಡ ಶಕ್ತಿ. ನನ್ನ ಬಹುದೊಡ್ಡ ಶಕ್ತಿಯಾದ ಅಪ್ಪ, ನಿಮಗೆ ಹುಟ್ಟುಹಬ್ಬದ ಶುಭಾಶಯಗಳು. ನನ್ನ ಪ್ರತಿಯೊಂದು ಹೆಜ್ಜೆಯಲ್ಲೂ ನೀವು ನನಗೆ ಜೊತೆಯಾಗಿದ್ದೀರಿ. ನನ್ನ ಪಾಲಿಗೆ ದೇವರು ಕೊಟ್ಟ ದೊಡ್ಡ ಗಿಫ್ಟ್ ನೀವು. ಅಪ್ಪ ಎಂದರೆ ನಿಧಿ, ಅಪ್ಪ ಎಂದರೆ ಮಮತೆಯ ಗಣಿ, ಅಪ್ಪ ಎಂದರೇನೇ ಪ್ರೀತಿ. ಈ ಮಾತು ನಿಜವಾಗಿಯೂ ಸತ್ಯ. ಸದಾ ನನ್ನ ಬೆಂಬಲವಾಗಿರುವಿರಿ, ಸದಾ ದಾರಿ ತೋರುವ ಗುರುವಾಗಿದ್ದೀರಿ, ಗುರಿ ಮುಟ್ಟುವ ಬೆಳಕಾಗಿದ್ದೀರಿ. ನಿಮ್ಮ ಪ್ರೀತಿ ಸದಾ ಕಾಲಕ್ಕೂ ಜೇನಿಗಿಂತಲೂ ಸಿಹಿ. ಗುರುವಾಗಿ ಮಾರ್ಗದರ್ಶನ ನೀಡಿದ್ದೀರಿ, ಸ್ನೇಹಿತನಾಗಿ ಖುಷಿ ಕೊಟ್ಟಿರಿ. ಇಡುವ ಪ್ರತಿಯೊಂದು ಹೆಜ್ಜೆಗೂ ಪಕ್ಕದಲ್ಲಿ ನಿಂತು ಶಕ್ತಿಯಾಗಿದ್ದೀರಿ. ಅಪ್ಪ, ಈ ಋಣ ತೀರಿಸಲು ನನಗೆ ಈ ಜನ್ಮ ಸಾಲುವುದಿಲ್ಲ. ಬದುಕಿನ ಕಷ್ಟದ ನಡುವೆಯೂ ಎಲ್ಲವನ್ನೂ ಸಹಿಸಿಕೊಂಡು ಎಲ್ಲ ಸಮಸ್ಯೆ ಎದುರು ಗುರಾಣಿಯಂತೆ ನಿಂತು ಕುಟುಂಬವನ್ನು ಕಾಪಾಡಿರುವವರು ನೀವು. ನನ್ನಿಂದಾಗಿ ತುಂಬ ನಿಮಗೆ ನೋವಾಗಿದೆ, ಆದರೆ ಒಂದಲ್ಲ ಒಂದು ದಿನ ಒಳ್ಳೆ ಹೆಸರು ತರ್ತೇನೆ ಅಂತ ನನಗೆ ನಂಬಿಕೆ ಇದೆ. ಸಾರಿ ಪಾ, ಐ ಲವ್ ಯು ಸೋ ಮಚ್. ಹ್ಯಾಪಿ ಬರ್ಡೇ ಅಪ್ಪ.